ಬಸವ ಬಾರಯ್ಯ ಬಸವ ಕಲ್ಯಾಣದಯ್ಯ ಬಸವ ದಾಳಿಂಬದ ಬಸವ ಬಾರಯ್ಯ ಬಸವ ಬಾಬಾರೋ ಮನೆ ದೇವ ಬಾ ಬಸವ ಬಾರಯ್ಯ ಬಸವ ಬಾ ಬಸವ ಬಾರಯ್ಯ ಬಸವ ಕಲ್ಯಾಣದಯ್ಯ ಬಸವ ಬಾರಯ್ಯ ಬಾ ಬಸವ ಬಾರಯ್ಯ ಬಾರೋ ಬಾ ತಂದೆ ಬಾ ಬಸವ ಚಾಮುಂಡಿ ಬೆಟ್ಟದಲ್ಲೂ ಬಸವ ನಿನ್ನೆತ್ತಿದ್ರಿ ನಿಲ್ಲಿಸವರಲ್ಲೋ ಬಸವ ಚಾಮುಂಡಿ ಬೆಟ್ಟದಲ್ಲೂ ಬಸವ ನಿನ್ನ ತಿದ್ದಿ ನಿಲ್ಲಿಸವರಲ್ಲೋ ಬಸವ ಬಾ ಬಸವ ಬಾರಯ್ಯ ಬಸವ ಕಲ್ಯಾಣದಯ್ಯ ಬಸವ ಓಡೋಡಿ ಬಾ ಬಸವ ಬಾರಯ್ಯ ಬಸವ ಓಡೋಡಿ ಬಾ ಬಸವ ಬೆಟ್ಟದಲ್ಲೂ ಬಸವ ನೀನು ಹೆಚ್ಚಿನವನು ಕಾಣಯ್ಯ ಬಸವ ಬೆಟ್ಟದಲ್ಲೂ ಬಸವ ನೀನು ಹೆಚ್ಚಿನವನು ಕಾಣಯ್ಯ ಬಸವ ಬಾ ಬಸವ ಬಾರಯ್ಯ ಬಸವ ಕಲ್ಯಾಣದಯ್ಯ ಬಸವ ಓಡೋಡಿ ಬಾ ಬಸವ ಬಾರಯ್ಯ ಬಸವ ಓಡೋಡಿ ಬಾ ಬಸವ ಧರೆಯನ್ನು ಉತ್ತವನೆ ಬಸವ ಆ ಶಿವನನ್ನು ಒತ್ತವನೆ ಬಸವ ಧರೆಯನ್ನು ಉತ್ತವನೆ ಬಸವ ಆ ಶಿವನನ್ನು ಒತ್ತವನೆ ಬಸವ ಬಾ ಬಸವ ಬಾರಯ್ಯ ಬಸವ ಓಡೋಡಿ ಬಾ ಬಸವ ಕಲ್ಯಾಣದಯ್ಯ ಬಸವ ಬಾರಯ್ಯ ಬಸವ ಕಲ್ಯಾಣದಯ್ಯ ಬಸವ ಅಯ್ಯ ಬಾಬಾ ಬಸವ ಬಾರಯ್ಯ ಬಸವ ಕಲ್ಯಾಣದಯ್ಯ ಬಸವ ಓಡೋಡಿ ಬಾ ಬಸವ ಬಾರಯ್ಯ ಬಸವ ಓಡೋಡಿ ಬಾ ಬಸವ ಬಾರಪ್ಪ ಬಸವ ಓಡೋಡಿ ಬಾ ಬಸವ ಬಸವೇಶ್ವರ ಈ ಜಗತ್ತಿಗೆ ದೈವ ಧರೆಯನ್ನು ಉತ್ತವನು ಶಿವನನ್ನು ಒತ್ತವನು ನಮ್ಮೆಲ್ಲರ ಬದುಕಿಗೆ ಆಧಾರ ತಾಯಿ ಹಾಲು ಕುಡಿದಿರೋ ಮಕ್ಕಳಿದ್ದಾವೇನೋ ಹಸುವಿನ ಹಾಲು ಕುಡಿದಿರೋ ಮಕ್ಕಳಿಲ್ಲ ಜಗತ್ತು ಹುಡ್ತೊಟ್ಟಿಗೆ ತಾಯಿ ಸತ್ತೋಗ್ಬಿಟ್ರೆ ಕುಡಿತವು ಅಲ್ವಾ ಆದರೆ ಒಂದಲ್ಲ ಒಂದು ಹಸುವಿನ ಹಾಲಂತೂ ಮಗು ಕುಡಿದಿರ್ತದೆ ಅದಕ್ಕೆ ಗೋಮಾತೆ ಅಂತ ಕರೀತಾರೆ ಅಂತ ಬಸವೇಶ್ವರ ದೇವ್ರ ರೂಪನೂ ಹೌದು, ನಮ್ಮ ಜೊತೆಗಾರ ಕೂಡ ಹೌದು. ಬೈಯೋರು ನಾವೇ, ಬಸವಣ್ಣಂಗೆ ಹೊಡಿರು ನಾವೇ, ಪೂಜೆ ಮಾಡೋರು ನಾವೇ.
ಅದ್ಯಾಕೆ ಹೊಡಿತೀರಿ ಮತ್ತೆ ಪೂಜೆ ಮಾಡ್ತೀರಿ ಅಂತ ಕೆಲವರು. ಮಕ್ಳಿಗೆ ಹೊಡಿರೋ ಅವರೇ, ಮಕ್ಳು ಸಾಕೋರು ಅವರೇ, ತಿಂಡಿ ತಗೊಡೋರು ಅವರೇ. ತಿಂಡಿ ತಗೊಟ್ಮೇಲೆ ಯಾಕೆ ಕೊಡ್ದಿ ಅಂದರೆ ಸಮಯ ಅಷ್ಟೇ. ಹಂಗಂದ ಕ್ಷಣಕ್ಕೆ ನಾವು ಎಲ್ಲವನ್ನು ಮೂಗಿನೇರಕ್ಕೆ ಯೋಚನೆ ಮಾಡಿ ಎಲ್ಲವನ್ನು ತಪ್ಪು ತಿಳ್ಕೋದಲ್ಲ. ಅದೇ ಬಸವಣ್ಣ ದೇವರನ್ನ ಸಂಕ್ರಾಂತಿ ಹಬ್ಬದಲ್ಲಿ ಪೂಜೆ ಮಾಡ್ತೀವಿ, ಹೊಲ ಉಳುವಾಗ ಏಟು ಹೊಡಿತೀವಿ. ಆ ಬಸವಣ್ಣ ಹೊಲ ಉಳುವಾಗ ರೈತ ಹೊಡಿ ಪೆಟ್ಟಿನ ಸಹಿಸ್ಕೊತದಂತೆ. ಯಾಕೆ ಅಂದರೆ ಅಷ್ಟೆಲ್ಲ ಮೇವಾಗಿ ಸಾಕಿದ್ದಿ, ನೀನು ಹೇಳ್ದಂಗೆ ಹೇಳಿ ಕಾಯ್ತಿಲ್ವಲ್ಲಪ್ಪ ನನ್ನ ಕೈಲಿ ಅಂತ. ಆಗ ಶಾಪ ಕೊಡೋದಿಲ್ಲ ಅದು. ಅದೇ ಒಂದು ಗೋಮಾತೆ ಹಾಲು ಕರೆಯುವಾಗ ಹೋದ್ರೆ ಹೊಡಿತೀವಿ, ಆಗ್ಲೂ ಶಾಪ ಕೊಡಲ್ಲ ಅದು, ನನಗೆ ಸಾಮರ್ಥ್ಯ ಇಲ್ಲ ಅಂತ. ಆದರೆ ಎಲ್ಲೋ ರಸ್ತೆಯಲ್ಲಿ ಹಿಡ್ಕೊ ಒಯ್ತಾವನೆ ದನ, ಇವನ್ಗೆ ಆಗ್ದರ್ನು ಒಬ್ಬ ಹತ್ತಿನ ಬತ್ತಾವನೆ, ಅವನ ಮ್ಯಾಗಳು ಕ್ಯಾಣಕ್ಕೆ ದನಿಗೆ ಹೊಡಿತಾನೆ ನೋಡಿ, ಆಗ ಕೊಡ್ತದ ಶಾಪ. ನನಗೂ ಇದಕ್ಕೂ ಸಂಬಂಧವೇ ಇಲ್ಲ. ಕೆಪಾಸಿಟಿ ಇದ್ರೆ ಕುಸ್ತಿ ಆಡ ಅವನ ಜೊತೆಲಿ ಬೀದಿಲಿ, ಅವನ ಮ್ಯಾಗಳ ಕ್ಯಾಣಕ್ಕೆ ನನಗೆ ಯಾಕೆ ಹೊಡೆದೀನಿ, ತಗೋ ಶಾಪ ಅಂತ. ಅದಕ್ಕೆ ಯಾಕೆ ಶಾಪ ಬೀಳ್ತದೆ, ಹೊಡೆದಾಗ ಬೆಳೆದಿರೋ ಶಾಪ ಈಗ ಯಾಕೆ ಬೆಳೀತು ಅಂದ್ರೆ ಅದ್ರದ್ದು ತಪ್ಪು ಸಹಿಸ್ಕೊಂತದ್ದು. ಅದಕ್ಕೆ ನಾವು ಯಾರ್ದೋ ಮಗಳ ತಪ್ಪಿಗೆ ದನಿಗೆ ಹೊಡಿದು, ನಾಯಿಗೆ ಹೊಡಿದು, ಕೊತ್ತಿಗೆ ಹೊಡಿದು, ಯಾರ ಮೇಲೂ ಕ್ಯಾಣ ಆಡೋದು ನನಗೆ ಭಾಳ ಬೇಸರ. ಏನು ಗೊತ್ತಾ, ತಿಥಿ ಮನೆ ತಾವು ಕ್ಯಾಣ ಕೋಪ ಕೆಲವ್ರಿಗೆ. ಎಲ್ಲ ಆಯ್ತದ ತಿಥಿ, ಸುಮ್ಮನೆ ಇರ್ಬೇಕಷ್ಟೆ. ನಾನು ಇಲ್ಲದೇ ಆಯ್ತಿತ್ತ ಇವತ್ತು ಅಂತ ಕುಣಿದಾಡೋದು, ನೆಗದಾಡೋದು, ಸಾಮ್ಯಾನ್ದವ್ರು ಬೈದು, ಭಟ್ರು ಬೈದು, ಹರಿಕತರು ಬೈದು, ನಾನಿಲ್ಲ ಅಂದರೆ ತಿಥಿಯೇ ಇಲ್ಲ ಅಂತ ಹೋಗೆಲ್ಲ ಮನೆ ಕಬಿಟ್ಟು ರಗ್ಗೋಸ್ಕೊಂಡು ಓಡಾಡ್ಬಿಡು ಮತ್ತೆ ತಿಥಿ ನಿಂತೋತದೆ. ಅದು ಯಾಕೆ ಹಂಗೆ ಆಡ್ಬೇಕ್ರಿ? ಇದು ಶ್ರಾದ್ದ, ಇದು ಶ್ರಾದ್ದ. ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಬೇಕು, ಕ್ಯಾಣಾಡಕ ಮಾಡೋ ಅವಶ್ಯಕತೆ ಇಲ್ಲ. ತಾಯಿ ಚಂದ್ರಮ್ಮನ ಆತ್ಮ ನಮ್ಮನ್ನು ನೋಡ್ತದೆ. ಪ್ರೀತಿಯಿಂದ ನನ್ನ ಕರ್ತವ್ಯ ನಾವು ಮಾಡ್ತಾ ಹೋಗ್ಬೇಕು. ಮತ್ತಿವತ್ತು ಇಲ್ಲಿ ಏನೇನು ಮಾಡಿದಾರೋ, ಒಂದಷ್ಟು ಅಡುಗೆ, ಒಂದಷ್ಟು ಪೂಜೆ, ಇಷ್ಟೆಲ್ಲ ವ್ಯವಸ್ಥೆ ಯಾಕೆ ಮಾಡೋರು ಗೊತ್ತಾ? ಅವ್ರ ಮಕ್ಕಳು ಮನ್ಸಿಗೆ ಅನ್ಸೋದು ಹಿಂಗೆಲ್ಲ ಮಾಡ್ಬೇಕು ನಮ್ಮ ತಾಯಿಗೋಸ್ಕರ ಅಂತ. ಇದರೆಡಲ್ಲಿ ಮೂಗು ತೋರಿಸೋ ಕೆಲಸ ಮಾಡಬಾರ್ದು. ಯಾಕೆ ಹಿಂಗೆಲ್ಲ ಮಾಡೋಕೆ ಹೋದ್ರಿ, ಅದ್ಯಾಕೆ ಅದು ಮಾಡೋಕೆ ಹೋದ್ರಿ, ಅದು ಸ್ವಇಚ್ಛೆ. ನನ್ನ ಮನೇಲಿ ಏನು ಬೇಕಾದ್ ನಾ ಮಾಡೋಕ್ಕೆ, ತಿಥಿಲ್ ಮಾತ್ರ ಅದು ಅವ್ರ ಇಚ್ಛೆ. ಅವ್ರ ತಾಯಿ ಮನ್ಸು ಕೊಟ್ಟಂಗೆ ಅವ್ರು ಮಾಡ್ತಾ ಹೋಗ್ತಾರೆ. ನಮ್ಮ ಕೆಲಸ ಸಹಕರಿಸೋದು. ಏನು ಮಾಡ್ಬೇಕವ ಮಾಡಿಕೊಡ್ತೀನಿ, ಇದು ಮಾಡ್ಬೇಕಾ ಮಾಡ್ತೀನಿ. ಯಾಕೆ ಮಾತೇಳ್ತೀನಿ ಅಂದರೆ, 11 ದಿವಸದಿಂದ ನಮ್ಮ ತಾಯಿ ಇಲ್ಲೆಲ್ಲೋ ಇದ್ದಾರೇನೋ ಅಂತ ಅವ್ರಿಗೆ ಅನ್ಸುತ್ತೆ. ನಾಳೆಯಿಂದ ಅನ್ಸಲ್ಲ, ಅದು ಇವತ್ತು ಅನ್ಸುತ್ತೆ, ಅವತ್ತಿಂದ ಇವತ್ತಿನ ತನಕ ಅನ್ಸುತ್ತೆ. ಅದಕ್ಕೆ ನಾವೇನು ಮಾಡೋದು ಅಂದರೆ, ಶ್ರದ್ಧೆಯಿಂದ, ಮೌನವಾಗಿ, ಪ್ರೀತಿಯಿಂದ, ತಾಳ್ಮೆಯಿಂದ ಇವತ್ತು ಆ ತಾಯಿ ಅವ್ರನ್ನ ವಿನೀತ ಭಾವದಿಂದ ಕಳಿಸ್ಕೊಡ್ಬೇಕು. ಇದೊಂಥರ ಬೀಳ್ಕೊಡುಗೆ ಸಮಾರಂಭ ಈ ಲೋಕದಿಂದ. ಯಾರೇನು ಶಾಶ್ವತ ಅಲ್ಲ ಇಲ್ಲಿ. ನಾನು ತುಂಬ ಒಳ್ಳೇದು ಮಾಡ್ತೀನಲ್ವಾ, ನನಗೆ ಯಾಕೆ ಸಾವು ಬಂದದ್ದು, ನಾ ಧರ್ಮ ಮಾಡ್ಬಿಟ್ಟಿವ್ನಲ್ಲ, ನನಗೆ ಯಾಕೆ ರೋಗ ಬಂದದ್ದು ಅಂತೆಲ್ಲ ಅನ್ಕೋದು ಬೇಡ. ಧರ್ಮಕ್ಕೂ ರೋಗಕ್ಕೂ ಒಳ್ಳೆತನಕ್ಕೂ ಸಾವುಗೂ ಸಂಬಂಧವೇ ಇಲ್ಲ. ಒಳ್ಳೆಯರಾದರೂ ಸಾಯೋದೆ, ಕೆಟ್ಟರಾದರೂ ಸಾಯೋದೆ. ಆದರೆ ಸಾವಿಗೊಂದು ಘನತೆ ಅಂತದೆ. ಚಂದ್ರಮ್ಮನ ಸಾವಿಗೆ ಮಕ್ಕಳು ಅಳ್ತಾರೆ, ಮೊಮ್ಮಕ್ಕಳು ಅಳ್ತಾರೆ, ಅಳಿಯಂದ್ರು ಅಳ್ತಾರೆ. ಅದು ಹೊರತುಪಡಿಸಿ ನೆರೆಹೊರೆ ಜನ ಅಳುವಾಗ ಬದುಕಿದ್ರೆ ಆ ಜನ್ಮ ಸಾರ್ಥಕ ಅಂತ. ಆ ಸಾರ್ಥಕ್ಯ ಭಾವದಿಂದ ತಾಯಿ ಇವತ್ತು ಸ್ವರ್ಗವನ್ನು ಸೇರಲಿ. ಅಮ್ಮ ಚಂದ್ರಮ್ಮನಿಗೆ ನಮ್ಮೆಲ್ಲರ ಅಶ್ರುತರ್ಪಣವನ್ನು ಅರ್ಪಣೆ. ನೀನಿದ್ದ ಪ್ರೀತಿ, ನೀ ಕೊಟ್ಟ ಪ್ರೇಮ, ಮರೆಯಾಲಿ ಹಂಗೆ ಚಂದ್ರವ್ವ, ನಿನ್ನ ನಾವು ಮರೆಯಾಲಿ ಹಂಗೆ ಚಂದ್ರಮ್ಮ. ನೀನಿದ್ದ ಪ್ರೀತಿ, ನೀ ಕೊಟ್ಟ ಪ್ರೇಮ, ಮರೆಯಾಲಿ ಹಂಗೆ ಚಂದ್ರಮ್ಮ, ನಿಮ್ಮ
ನಾವು ಮರೆಯಾಲಿ ಹೇಳಮ್ಮ. ನೀವಿತ್ತ ಪ್ರೀತಿ ನೀವು ಕೊಟ್ಟ ಪ್ರೇಮ ಮರೆಯಾಲಿ ನಿಂಗೆ ಚಂದ್ರಮ್ಮ.